Good morning everyone. Namaskara. My name is Dr.Gurubasava Lakamaji, consultant gastroenterologist and hepatologist at Progut Gastro Center, Bangalore. Today I am going to talk to you about a very common and very important symptom or disease, what we call. I think every one of us would have suffered with this symptom at least once in our lifetime, that is gas, flatulence, or in Kannada we call it as Vayu. Although this issue is so common, many of us lack the right information about the issue, and that leads on to lifelong suffering. Not always. Many of us think that having gas is a symptom of disease. It is not so. Every one of us has gas in our intestine or GI system. Either that gas can come from outside through oral cavity or nose, or it can be generated in the intestine itself. So whatever the gas in our intestine or stomach, either it can stay there and produce sensation of distension, what we call it as bloating, or it can come out through the oral cavity, that is mouth, in the form of belching or burps, or it can be passed out through the rectum or anus in the form of flatus. ಗ್ಯಾಸ್ ನಾರ್ಮಲ್ ಅಂದ್ಕೊಂಡ್ಬಿಟ್ಟು ನಾವು ಯಾವಾಗಲೂ ಅದನ್ನ ಬಗ್ಗೆ ಯೋಚನೆ ಮಾಡೋದು ಬೇಕಿಲ್ವಾ ಅನ್ನೋದು ಕೂಡ ಇಂಪಾರ್ಟೆಂಟ್ ಕ್ವಶನ್. ಹಾಗಿರಲ್ಲ. ಕೆಲವೊಬ್ಬರಿಗೆ ಫಾರ್ ಸಮ್ ಪೀಪಲ್ ಗ್ಯಾಸ್ ಕ್ಯಾನ್ ಬಿ ಟೂ ಮಚ್ ಅಫೆಕ್ಟಿಂಗ್ ದೇರ್ ಡೇ ಟು ಡೇ ಲೈಫ್. ಅಂಥ ಸಿಚುವೇಷನಲ್ಲಿ ನಾವು ಇದ್ರ ಬಗ್ಗೆ ಯಾಕೆ ಈ ಥರ ಆಗುತ್ತೆ ಅಂತ ಒಂದು ಕಾಳಜಿ ತೊಗೊಂಡು ಅದಕ್ಕೆ ಫರ್ದರ್ ಎವ್ಯಾಲ್ಯೂಯೇಷನ್ ಮಾಡಬೇಕು. ಮೋಸ್ಟ್ ಕಾಮನ್ ಆಗಿ ದಿಸ್ ಹ್ಯಾಪನ್ಸ್ ಬಿಕಾಸ್ ಆಫ್ ಫುಡ್. ನಮ್ಮ ಫುಡ್ಡಲ್ಲಿ ಕೆಲವೊಂದು ಫೋಡ್ ಮ್ಯಾಪ್ ಅಂತ ಕೆಲವೊಂದು ಫುಡ್ ಪ್ರಾಡಕ್ಟ್ಸ್ ಇದ್ದಾಗ ಅದರಿಂದ ಅತಿಯಾದ ಗ್ಯಾಸ್ ಪ್ರೊಡ್ಯೂಸ್ ಆಗ್ಬೋದು. ಅದಲ್ಲದೆ ಸ್ಟ್ರೆಸ್ಸಿಂದ, ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ, ಈ ನಮ್ಮ ಕರಳು ಕರೆಕ್ಟಾಗಿ ಕೆಲಸ ಮಾಡದಿರ್ತಕ್ಕಂಥ ಕೆಲವೊಂದು ಸಿಚುವೇಶನ್ಗಳಲ್ಲಿ ಕೂಡ ಗ್ಯಾಸ್ ಅತಿಯಾಗಿ ಉತ್ಪತ್ತಿ ಆಗ್ಬೋದು. ಕೆಲವೊಂದು ಸಮಯದಲ್ಲಿ ಈ ಗ್ಯಾಸ್ ಜೊತೆ ಕೆಲವೊಂದು ಸಿಂಪ್ಟಮ್ಸ್, ಕೆಲವೊಂದು ಲಕ್ಷಣಗಳಿದ್ದಾಗ ಕೂಡ ನಾವು ತುಂಬ ಕೇರ್ಫುಲ್ ಆಗಿರಬೇಕು. ಯಾವುದ ಲಕ್ಷಣ? ಹಸಿವೆ ಕಡಿಮೆ ಆಗೋದು, ತೂಕ ಕಡಿಮೆ ಆಗೋದು, ಜ್ವರ, ತುಂಬ ಹೊಟ್ಟೆ ನೋವು, ಲೂಸ್ ಮೋಷನ್, ವಾಂತಿ, ಇಂಥ ಕೆಲವೊಂದು ಸಿಂಪ್ಟಮ್ಸ್ಗಳಿದ್ದಾಗ ಅದನ್ನು ರೆಡ್ ಫ್ಲ್ಯಾಗ್ ಸೈನ್ಸ್ ಅಂತ ಕರಿತೇವೆ. ಸೊ ಈ ಥರ ಸಿಂಪ್ಟಮ್ಸ್ ಇದ್ದಾಗ ನೀವು ಇಮಿಡಿಯೇಟ್ ಆಗಿ ನಿಮ್ಮ ಡಾಕ್ಟರ್ಗೆ ಮೀಟ್ ಮಾಡಿ ಇದ್ರ ಬಗ್ಗೆ ಫರ್ದರ್ ಟೆಸ್ಟಿಂಗು ಆ ಥರ ಮಾಡಿ. ಪೇಷಂಟ್ಸ್ ನಮ್ಮ ಹತ್ರ ಈ ಥರ ಗ್ಯಾಸಿನ ತೊಂದರೆಗಳನ್ನು ತೊಗೊಂಡು ಬಂದಾಗ ನಾವು ಸಾಧಾರಣವಾಗಿ ಕೆಲವೊಬ್ಬರಲ್ಲಿ ಬೇಸಿಕ್ ರೂಟೀನ್ ಟೆಸ್ಟನ್ನು ಮಾಡ್ತೇವೆ, ಬ್ಲಡ್ ಟೆಸ್ಟು ಆ ಥರ ಎಲ್ಲ. ಕೆಲವೊಬ್ಬರಿಗೆ ಫರ್ದರ್ ಟೆಸ್ಟಿಂಗ್ ಎಂಡೋಸ್ಕೋಪಿ, ಕೊಲೊನೋಸ್ಕೋಪಿ, ಸ್ಕ್ಯಾನಿಂಗ್ ಕೂಡ ಬೇಕಾಗ್ಬೋದು. ಇದರ ಟೆಸ್ಟ್ ಮಾಡಿದಾಗ ನಮಗೆ ಇದೇನು ಗ್ಯಾಸ್ ತೊಂದರೆ ಇದೆಲ್ಲ ಇದೇನಾದರೂ ತುಂಬ ಸೀರಿಯಸ್ ಪ್ರಾಬ್ಲಮ್ ಅಥವಾ ಸಿಂಪಲ್ ಆಗಿ ಫುಡ್ ಆರ್ ಸ್ಟ್ರೆಸ್ ರಿಲೇಟೆಡ್ ಇಶ್ಯೂ ಅಂತ ನಮಗೆ ಒಂದು ಐಡಿಯಾ ಸಿಗುತ್ತೆ. ಆ ಪ್ರಕಾರ ಫರ್ದರ್ ಟ್ರೀಟ್ಮೆಂಟನ್ನು ನಾವೊಂದು ಪ್ಲ್ಯಾನ್ ಮಾಡ್ತೇವೆ. ಸಪೋಸ್ ಎಲ್ಲ ಟೆಸ್ಟ್ಗಳು ನಾರ್ಮಲ್ ಆಗಿದೆ, ಈ ಗ್ಯಾಸ್ ತೊಂದರೆ ಊಟ, ಸ್ಟ್ರೆಸ್ ಈ ಥರ ಒಂದು ಕಾರಣಗಳಿಂದ ಇದೆ ಅಂತ ಒಂದು ಐಡಿಯಾ ಬಂದಾಗ ಅದಕ್ಕೆ ನಾವು ಸಾಧಾರಣವಾಗಿ ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟ್ ಅಂತ ಹೇಳ್ತೇವೆ. ಸೊ ಆ ಥರ ಒಂದು ಟ್ರೀಟ್ಮೆಂಟನ್ನು ಶುರು ಮಾಡ್ಕೋತೇವೆ. ತುಂಬ ಇಂಪಾರ್ಟೆಂಟ್ ಆಗಿ ಇದರಲ್ಲಿ ಏನಪ್ಪ ಅಂತಂದರೆ, ನಿಮ್ಮ ಗ್ಯಾಸ್ ತೊಂದರೆ ಇದ್ದಾಗ ಟಾಕ್ ಟು ಯುವರ್ ಡಾಕ್ಟರ್. ನಿಮ್ಮ ಡಾಕ್ಟರ್ ಹತ್ರ ಮಾತಾಡಿ, ಸುಮ್ಮನೆ ಅಲ್ಲಿ ನೋಡಿದೆ, ಇಲ್ಲಿ ಓದಿದೆ, ಅವ್ರು ಹೇಳಿದರು ಅನ್ನೋ ಒಂದು ತಪ್ಪು ಕಲ್ಪನೆಗಳಿಂದ ಇದರಿಂದ ಬೆನಿಫಿಟ್ಸಿಂದ ತುಂಬ ಲಾಸೇ ತುಂಬ ಜಾಸ್ತಿ ಆಗುತ್ತೆ. ಸೊ ಡಾಕ್ಟರ್ ಹತ್ರ ಮಾತಾಡಿ, ಡಿಸ್ಕಸ್ ಮಾಡಿ, ಅವರು ನಿಮಗೆ ಚೆನ್ನಾಗಿ ಗೈಡ್ ಮಾಡ್ತಾರೆ. ಮೋಸ್ಟ್ ಇಂಪಾರ್ಟೆಂಟ್ ಇಸ್ ರೈಟ್ ಫುಡ್. ಕನ್ನಡದಲ್ಲಿ ಒಂದು ಗಾದೆ ಇದೆ, ಊಟ ಬಲ್ಲವನಿಗೆ ರೋಗವಿಲ್ಲ, ಮಾತು ಬಲ್ಲವನಿಗೆ ಜಗಳವಿಲ್ಲ ಅಂತ. ಅದೇ ಥರ ಇಫ್ ಯು ನೋ ವಾಟ್ ಟು ಈಟ್, ಹೌ ಮಚ್ ಟು ಈಟ್, ವೆನ್ ಟು ಈಟ್ ಆ್ಯಂಡ್ ವಾಟ್ ನಾಟ್ ಟು ಈಟ್, ಈ ಥರ ಒಂದು ಕರೆಕ್ಟಾಗಿ ನಾವು ಊಟ ಮಾಡಿದ್ರಿಂದ ನಾವು ಭಾಳಷ್ಟು ಈ ಗ್ಯಾಸ್ ತೊಂದರೆ ಇಲ್ಲದೆ ಬೇರೆ ತೊಂದರೆಗಳನ್ನು ಕೂಡ ತಪ್ಪಿಸ್ಬೋದು. ಸೊ ಈ ಥರ ಒಂದು ದಿಸ್ ಈಸ್ ಅವರ್ ಫಸ್ಟ್ ಸ್ಟೆಪ್ ಆಫ್ ಮ್ಯಾನೇಜ್ಮೆಂಟ್. ಈ ಒಂದು ಕನ್ಸರ್ವೇಟಿವ್ ಮ್ಯಾನೇಜ್ಮೆಂಟಲ್ಲಿ ಆಗಲಿಲ್ಲ, ಡಾಕ್ಟರ್ ಇಸ್ ದ ರೈಟ್ ಪರ್ಸನ್ ಟು ಟೇಕ್ ಡಿಸಿಷನ್ ವಾಟ್ ಟು ಡೂ ಹೆಡ್ ಅಂತ ನಾನು. ಹೋಪ್ಫುಲಿ ದಿಸ್ ಇನ್ಫಾರ್ಮೇಷನ್ ಈಸ್ ಯೂಸ್ಫುಲ್ ಫಾರ್ ಯು. ಸೊ ಟೇಕ್ ಕೇರ್.